ಜೀವರೇಖೆ, ಜೀವರೇಖೆ ಬಗ್ಗೆ ಒಂದಷ್ಟು ಸ್ಲೈಡ್ಸ್, ಮತ್ತೆ ಜೀವರೇಖೆ ಏನು ಸೂಚಿಸುತ್ತೆ, ಜೀವರೇಖೆ ಹೇಗಿದ್ರೆ, ಮತ್ತೆ ನಮ್ಮ ಪಿತೃದೋಷಗಳು ಅಂತ ನಾವೇನು ಈಗಿನ ಕಾಲ ತುಂಬಾ ಜನರು ಪಿತೃದೋಷ ಅನ್ನೋದು ಏನ್ ಹೇಳ್ತಾರೆ, ಸ್ತ್ರೀದೋಷ ಮತ್ತೆ ಮಾತೃದೋಷ ಭ್ರಾತೃದೋಷ ಅನ್ನೋದು ಏನ್ ಹೇಳುತ್ತೆ, ಅದು ಸಮೇತವಾಗಿ ಈ ಜೀವರೇಖೆ ಸೂಚಿಸುತ್ತೆ. ಅದೇ ರೀತಿ ಜೀವರೇಖೆ ನಮ್ಮ ಜೀವನದಲ್ಲಿ ಆಗು ಹೋಗುಗಳು, ಅಂದ್ರೆ ಯಾವ ರೀತಿ ಮನುಷ್ಯ ಏರಿತ, ಅದೇ ಅವರ ವ್ಯಾಪಾರ ವ್ಯವಹಾರದಲ್ಲಿ ಇರ್ಬೋದು, ಅಥವಾ ವೃತ್ತಿಯಲ್ಲಿ ಇರ್ಬೋದು, ಅಥವಾ ವಂಶ ಪಾರಂಪರೆಯಿಂದ ಬರುವಂತಹ ವ್ಯಾಧಿಗಳಿರ್ಬೋದು, ಅದೇ ರೀತಿ ವಂಶ ಪಾರಂಪರೆಯಿಂದ ಬಂದಿರತಕ್ಕಂತಹ ಒಂದು ವ್ಯಾಪಾರ ವ್ಯವಹಾರಗಳಿರ್ಬೋದು, ಇದನ್ನೆಲ್ಲ ಈ ಜೀವರೇಖೆ ಸೂಚಿಸುತ್ತೆ. ಮೊದಲನೇದಾಗಿ ಜೀವರೇಖೆ ಎಲ್ಲಿಂದ ಬರುತ್ತೆ ಅಂತ ನಾನು ತೋರಿಸ್ತೀನಿ. ನೆಕ್ಸ್ಟ್ ನೋಡಿ, ಇದು ಜೀವರೇಖೆ. ನಿಮಗೆ ಈ ತೋರ್ಗಳು ಏನಿದೆ, ಇಂಡೆಕ್ಸ್ ಫಿಂಗರ್ ಅಂತ ಏನ್ ಹೇಳ್ತೀವಿ, ಇಂಡೆಕ್ಸ್ ಫಿಂಗರ್ನಿಂದ ಸ್ವಲ್ಪ ಮುಂದೆ, ಅಂದ್ರೆ ಈ ಸರಿ ಸುಮಾರು ಹೆಬ್ಬೆರಳಿನ ಮೇಲೆ ಮತ್ತೆ ತೋರ್ಗಳಿನ ಕೆಳಗಡೆ ಭಾಗದಿಂದ ಈ ರೀತಿ ಬಂದಿರೋದಕ್ಕೆ ನಾವು ಜೀವರೇಖೆ ಅಂತ ಹೇಳ್ತೀವಿ. ಈ ಜೀವರೇಖೆ ಸರಿ ಸುಮಾರು ಕೇತು ಪರ್ವ ಅಂತ ಹೇಳ್ತೀವಿ, ಇದನ್ನೆಲ್ಲ ಕೇತು ಪರ್ವ ಅಂತ ಹೇಳ್ತೀವಿ. ಆ ಕೇತು ಪರ್ವದ ಕಡೆ ಬರುವಂತದನ್ನೇ ನಾವು ಜೀವರೇಖೆ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ಇದು ಒಂದು ಸಣ್ಣದಾದ ಜೀವರೇಖೆ, ಅಂದ್ರೆ ತುಂಬಾ ಚಿಕ್ಕದಾಗಿದೆ ಈ ಜೀವರೇಖೆ. ಆ ಶುಕ್ರ ಪರ್ವಣ ಅದು ಆದುಕೊಂಡಾಗಿರ್ತದೆ, ವರ್ತುಲಾಕಾರದಲ್ಲಿದೆ. ಇದನ್ನ ಏನ್ ಸೂಚಿಸುತ್ತೆ ಅಂದ್ರೆ, ಈ ಜೀವರೇಖೆ ಸಣ್ಣದಾಗಿರೋದ್ರಿಂದ ಇದು ಸ್ವಲ್ಪ ಸಣ್ಣದಾಗಿರ್ತಾರೆ, ದೇಹದಲ್ಲೂ ಅಷ್ಟೇ, ಅವು ಮೂಳೆಗಳು ಮಾಂಸಗಳೆಲ್ಲ ಸಣ್ಣ ಸಣ್ಣದಾಗಿರ್ತಾರೆ, ಮತ್ತೆ ಜಿಪುಡರಾಗಿರ್ತಾರೆ ಸಾಮಾನ್ಯವಾಗಿದ್ದ ವ್ಯಕ್ತಿಗಳು. ಅದೇ ರೀತಿ ಇಂಥ ನೋಡಿದ ತಕ್ಷಣ, ಇಂಥ ಜೀವರೇಖೆ ನೋಡಿದ ತಕ್ಷಣ ನೀವು ಸಾಧಾರಣವಾಗಿ ಕಂಡಿರ್ಬೋದು, ಇವರು ಒಂದು ಯಾವುದೇ ಒಂದು ಕೆಲಸ ಮಾಡಲಿಕ್ಕೆ ಸೋಂಬೇರಿಗಳಾಗಿರ್ತಾರೆ, ಮತ್ತೆ ವ್ಯಾಧಿಗ್ರಸ್ತರಂತೆ ಕಾಣಿಸ್ತಾ ಇರ್ತಾರೆ. ಇಂಥ ಚಿಕ್ಕದಾಗ ಒಂದು ಜೀವರೇಖೆ ಸಣ್ಣದಾಗ ಬಂದ್ರೆ ಅವ್ರನ್ನ ನೀವು ಕಂಡಿದ್ವಾಗ್ಲು ಅವರು ಜಿಪುಡರು ಸಹ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇದು ಹುಟ್ಟಿನ ಮಗು. ನಾನು ಖಂಡಿತವಾಗ್ಲೂ ಇದೆಲ್ಲ ನಾನು ನೋಡಿ ಆ ಮಕ್ಕಳಿಂದ ತಗೊಂಡು ನಾನು ಚಿತ್ರ ಬಿಡಿಸಿರುವಂಥದ್ದು. ಹುಟ್ಟಿನ ಮಗುಗೆ ಎನ್ಎಸ್ಯುಗೆ ಹಾಕ್ಬಿಟ್ಟಿರ್ತೀವಿ, ಯಾಕೋ ಉಸಿರಾಟ ಪ್ರಾಬ್ಲಮ್ ಆಗಿತ್ತು ಆ ಮಗುಗೆ, ಅದರಿಂದ ಇವ್ರಿಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ತಿರ್ಗ ಒಂದು ಸ್ವಲ್ಪ ದಿವಸ ಅಂದ್ರೆ ಸರಿ ಸುಮಾರು ಒಂದು 2 ತಿಂಗಳು 1 ತಿಂಗಳ ನಂತರ ನಾವು ಮನೆ ಕರ್ಕೊಂಡ್ಬಂದ್ವಿ, ಅಥವಾ ಒಂದು ವಾರದ ನಂತರ ಆ ಮನೆಗೆ ಮಗುನ ಕರ್ಕೊಂಡ್ಬಂದ್ವಿ ಅಂತ ಇದು ಅಸ್ತ. ಇದು ಅಂದ್ರೆ ಏನೇ ಜೀವರೇಖೆಯ ಇಲ್ಲೊಂದು ಟಿಸಿ ನೋಡಿದು ಅಧೋಮುಖವಾಗಿ ಬಂದಿರ್ತದೆ. ಇಂಥ ರೇಖೆ ಈ ರೀತಿ ಬಂದಾಗ ಖಂಡಿತವಾಗ್ಲೂ ಅಂತ ವ್ಯಕ್ತಿಗಳು ಸಣ್ಣ ವಯಸ್ಸಿನಲ್ಲಿ ವ್ಯಾಧಿಗ್ರಸ್ತರಾಗಿ ನಂತರ ಅವರು ಸುಗಮವಾದ ಜೀವನ ಸಾಗಿರ್ತಾರೆ ಅಂತ ನಾವು ಹೇಳ್ತೀನಿ. ನೋಡಿ, ಇದು ವಿಶೇಷವಾಗಿ ಇಂಥದ್ದು ಏನೇನು, ನಾನು ಇದ್ದದೊಂದು ಇದೇ ಒಂದು ಸಭಾಂಗಣದಲ್ಲಿ ಇದ್ದಂತ ಒಂದು ವ್ಯಕ್ತಿಗಳನ್ನು ನಾನು ನೋಡಿದ್ದೆ. ನೋಡಿ, ಈ ರೀತಿ ಜೀವರೇಖೆ ಬಂದು ಇಲ್ಲಿ ಕಟ್ ಆಗಿದೆ, ಅಂದ್ರೆ ಬ್ರೇಕ್ ಆಗಿದೆ. ಈ ಬ್ರೇಕ್ ಆಗಿದ್ದರೆ ನಂತರ ಇಲ್ಲಿಂದ ಇಲ್ಲಿ ಸಾಗಿದೆ, ಅಂದ್ರೆ ಸರಿ ಸುಮಾರು ಈ ಸಪ್ತಮಾಂಶ ಪದ್ಧತಿ ಅಂತ ನಾವು ಏನ್ ಹೇಳ್ತೀವಿ, ಆಯುರ್ದಾಯವನ್ನು ಕಂಡಿಡಿಯುವಂಥದ್ದು ನಮ್ಮ ಅಸ್ತದಾಮಂತ್ರಿಕದಲ್ಲಿ ಸಹ ಇದೆ. ಆ ಆಯುರ್ದಾಯವನ್ನು ಕಂಡಿಡಿಯುವಂತ ರೀತಿಯಲ್ಲಿ ಈ ಸಮಯದಲ್ಲಿ, ಅದೇ ಸರಿ ಸುಮಾರು ಇದು 35 ರಿಂದ 37 ವರ್ಷ ಅಂತ ತೋರಿಸುತ್ತೆ. ಆ ಸಮಯದಲ್ಲಿ 100% ಇವರು ಗಂಡಾಂತರವನ್ನು ಎದುರಿಸಿರ್ತಾರೆ, ಅಂದ್ರೆ ಮಾರಕವನ್ನು ಎದುರಿಸಿರ್ತಾರೆ ಜೀವನಕ್ಕೆ. ಅದು ಜೀವಕ್ಕೆ ಖಂಡಿತವಾಗಲೂ ಇವರಿಗೆ ಸಾಕಷ್ಟು ಅಪಾಯಗಳು ಬಂದಿರ್ತದೆ ಅಂತ ನಿರ್ದಿಷ್ಟವಾಗಿ ಹೇಳ್ಬೋದು. ಇದನ್ನೇ ನಾನು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ನೋಡಿ, ಇದೇ ಸೇಮ್ ರೀತಿ ಇಲ್ಲೊಂದು ಸಣ್ಣದೊಂದು ಗೆರೆ ಕೂರ್ತಿರ್ತದೆ ಪರಮಾತ್ಮ ದೊಡ್ಡವನು. ಸಾಮಾನ್ಯವಾಗಿ ಏನ್ ಹೇಳ್ತೀರಿ, ಬದುಕು ಬಿಟ್ಟಪ್ಪ, ಎಂತ ಆಪರೇಷನ್ ಇತ್ತು, ಅಂತ ಆಪರೇಷನ್ ಇಂದ ಇದು ಸರ್ಜರಿಯಿಂದ ಬದುಕುಳ್ದ ಅನ್ನೋದ ಕಾರಣ ಏನ್ ಗೊತ್ತಾ, ಈ ಜೀವರೇಖೆ ಈ ಸಣ್ಣದಾಗಿ ಒಂದು ಅದನ್ನ ಬೆಸಿಗೆ ಆಗಿದೆ. ಆ ಬೆಸಿಗೆಯಿಂದ ಏನಾಗುತ್ತೆ ಅಂದ್ರೆ, ಈ ಜೀವರೇಖೆ ಅವ್ರು ಬದುಕುಳ್ದು ಅವ್ರ ಜೀವನವನ್ನ ಸುಗಮವಾಗಿ ಸಾಗಿಸ್ತಾರೆ. ಹಾಗಾಗಿ ಇಂಥ ರೇಖೆ ಬಂದಾಗ ಕಟ್ಟಾಗಿದ್ದಾಗ ಖಂಡಿತ ಅದು ಸಣ್ಣದಾಗಿರ್ತದೆ. ನೀವು ಒಂದು ಸೂಕ್ಷ್ಮ ನೋಡಿದಾಗ ಮಾತ್ರ ಅಥವಾ ನಾವು ಗುರುಪಿನ ನೋಡಿದಾಗ ಮಾತ್ರ ನಮಗೆ ಇದು ಕಾಣಿಸುತ್ತೆ. ನೆಕ್ಸ್ಟ್ ನೋಡಿ, ಇದು ಸರಪಳಿ ಚೈನ್ ರೀತಿ ಇರ್ತದೆ. ಸರಿ ಸುಮಾರು ಇದು 18 ವರ್ಷದ ತನಕ ಈ ವ್ಯಕ್ತಿಗೆ ಒಂದು ಚೈನ್ ರೀತಿ ಬಂದಿರ್ತದೆ, ಅಂದ್ರೆ ಕಷ್ಟ ನಷ್ಟಗಳೇ ಅತಿ ಹೆಚ್ಚು ಕಾಣಿಸ್ತಾ ಇರ್ತದೆ. ಅಂದ್ರೆ ಈ ಸರಪಳಿಗಳು ಅಂದ್ರೆ ಪ್ರಾರಂಭದಿಂದ, ಅಂದ್ರೆ ಮಗು ಹುಟ್ಟದಾಗಿಂದನು ಇಂಥ ಸರಪಳಿಯಿಂದ ಹುಟ್ಟುಕೊಂಡು ನಂತರ ಸರಾಗವಾಗಿ ಸಾಗಿರ್ತದೆ. ಯಾಕೆ ಈ ರೀತಿಯಲ್ಲಿ ಇರುವಂತವ್ರೆ, ಖಂಡಿತವಾಗ್ಲು ನಾವು ಪಿತೃದೋಷ ಇದ್ದೇ ಇರ್ತದೆ. ಸಾಮಾನ್ಯ ಎಲ್ಲಾ ರಸ್ತದಲ್ಲೂ ಈ ಜಾಗದಲ್ಲಿ ಸ್ವಲ್ಪ ಬಿಸಿಲು ಬರ್ತಿರ್ತದೆ ಅಥವಾ ಬ್ರೇಕ್ ಇರ್ತದೆ. ಅಂತ ಜಾತಕಗಳನ್ನು ನೋಡಿದ ತಕ್ಷಣ ಖಂಡಿತವಾಗ್ಲು ನೀವು ಹೇಳ್ಬೋದು ಇವ್ರಿಗೆ ಸಾಮಾನ್ಯ ಪಿತೃದೋಷವನ್ನು ಕಾಣಿಸ್ತಾ ಇದೆ ಈ ಜಾಗದಲ್ಲಿ ಅಂತ ಹೇಳ್ಬೋದು. ಈ ತರ ಸರಪಳಿ ಬಂದಾಗ ಕಷ್ಟ ನಷ್ಟಗಳು ಅತಿ ಹೆಚ್ಚಿರ್ತದೆ. ಹಾಗಾಗಿ ನಾವು ಈ ಸರಪಳಿಯಾದ ರೇಖೆಗಳನ್ನು ಸರ್ಪಳಿ ಅಂತ ತೋರಿಸಿದಾಗ ಖಂಡಿತವಾಗ್ಲು ಅವ್ರಿಗೆ ಹೇಳ್ಬೋದು
ಅವರು ಚಿಕ್ಕ ವಯಸ್ಸಿನಲ್ಲಿ ಅನುಭವಿಸುತ್ತಾರೆ, ತದನಂತರ ಅವರ ಜೀವನವನ್ನ ಸುಗಮವಾಗಿ ಸಾಗಿಸುತ್ತಾರೆ. ನೋಡಿ, ಇದು ಬ್ರೇಕಿಂಗ್ ಲೈಫ್ ಲೈನ್ ಅಂತ ಹೇಳ್ತೀವಿ. ಅಲ್ಲಲ್ಲದಲ್ಲಿ ಕಟ್ ಆಗಿದೆ ಅಂತ ನೀವು ಲೈನ್ಸ್ ಬೇಕಾದಷ್ಟು ಜನ ನೋಡ್ಬೋದು. ಅದೇ ತುಂಬಾ ಕಷ್ಟ ಸಿಗುವಂಥದ್ದು. ಈ ತರ ನೀವು ಲೈಫ್ ಲೈನ್ ಈ ತರ ನೋಡಿದಾಗ ಅವ್ರಿಗೇನಾಗುತ್ತೆ ಅಂದ್ರೆ ಜೀವನ ಪೂರ್ತಿನೂ ಖಂಡಿತವಾಗ ತುಂಬಾ ಕಷ್ಟ ಕಂಡ್ರೆ ಯಾಕೋ ಕಲಿಬಾಯಿ ಹೀಗೆ ಎಲ್ಲರೂ ಜ್ಯೋತಿಷದಲ್ಲಿ ಬರೋಂಥವ್ರು ಕೇಳೋದು ಒಂದೇ ಪ್ರಶ್ನೆ, ಯಾಕೋ ಕಲಿಬಾಯಿ ಹತ್ತಾ ಇಲ್ಲ ಸರ್, ಬೆಳಗ್ಗೆ ಸಾಯಂಕಾಲ ಬಿಟ್ಟಿವಿ, ತಿಂಗಳಲ್ಲಿ ನನ್ನ 40,000 ರೂಪಾಯಿ ಕೈ ಬರ್ತದೆ, 4,000 ರೂಪಾಯಿ ಜೇಬಲ್ಲಿರೋಲ್ಲ ಅಂತ ಹೇಳ್ತಾರಲ್ಲ, ಅಂಥವ್ರ ಕೈ ಖಂಡಿತವಾಗ್ಲೂ ಇದು ನೋಡ್ಬೋದು. ಜೊತೆಗೆ ಅವ್ರದ್ದು ಏನ್ ಹೇಳ್ತದೆ ಅಂದ್ರೆ ಸ್ವಲ್ಪ ಕಷ್ಟಗಳೇ ಜಾಸ್ತಿ ಕಾಣಿಸ್ತಾ ಇರ್ತದೆ. ಯಾಕಂದ್ರೆ ಅವ್ರ ಜೀವನದಲ್ಲಿ ನೋಡಿ ಸಣ್ಣದ ಒಂದು ಲೈನ್ ಹೊಡೆದಿದೆ, ಏನೋ ಒಂದು ಸ್ವಲ್ಪ ಏಳಿಗೆ ಆಗ್ತಾ ಇದೆ ಅನ್ನೋ ಟೈಮ್ ಕರೆಕ್ಟಾಗಿ ಸಣ್ಣದ ಒಂದು ಬ್ರೇಕ್ ಬಂದಿದೆ, ತಿರ್ಗಾ ಅವ್ನು ತಿರುಗಿ ಕಷ್ಟಕ್ಕೆ ಸಿಗುತ್ತಾನೆ. ತಿರ್ಗಾ ಏನೋ ಒಂದು ಸ್ವಲ್ಪ ಬರೋಲ್ಲ, ಅವ್ನು ಸ್ವಂತ ಮನೆ ಮಾಡ್ಕೊಂಡೇ ಮಾಡ್ಕೋಬೇಕು ಅಂತ ಅವನ ಕಷ್ಟದ ನಷ್ಟಗಳನ್ನೆಲ್ಲ ನಮ್ಗೆ ಮುಂಗೋಯ್ತು ಅನ್ನೋ ಟೈಮ್ ಕರೆಕ್ಟಾಗಿ ಯಾವುದೋ ಒಂದು ಬೇರೆ ತಲೆ ಮೇಲೆ ಒಂದು ಚಪ್ಪೆ ಇಲ್ಲದಾಗುವಂತೆ ಅಂತ ಅದೆಲ್ಲ ಖಂಡಿತವಾಗ್ಲೂ ಈ ತರ ಒಂದು ಆ ಜೀವನಕ್ಕೆ ಇದ್ದವರು ಅಂತ ಒಂದು ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ನೋಡಿ, ಇದು ವಿಭಿನ್ನವಾದಂತ ಒಂದು ಜೀವನಕ್ಕೆ ಇದೇನಾದ್ರೆ ವಕ್ರ, ಯಾವ ವಕ್ರಗತಿಯಾಗಿದೆಯೋ ಈ ರೀತಿಯಲ್ಲಿ ಅವ್ರ ಜೀವನ ಪೂರ್ತಿ ವಕ್ರವಕ್ರವಾಗಿರ್ತದೆ. ಇವತ್ತು ಒಂದು ಕೆಲಸ ಮಾಡಿದೆ, ಅದನ್ನ ನಾಳೆ ಬಿಟ್ಬಿಡ್ತಾ ಇದ್ದೆ, ನಾಳೆ ರಿಸೈನ್ ಆಗ್ತಾ ಇದ್ದೀನಿ, ಯಾಕೋ ಈ ಕೆಲಸ ಇಷ್ಟ ಆಗ್ಲಿಲ್ಲ. ಅಥವಾ ನೋಡಿ, ನೆನ್ನೆ ಮೊನ್ನೆ ನಾನು ಯಾಕೋ ನಮ್ಮ ತಂದೆ ಮನೆಯಿಂದ ದೂರ ಆಗ್ಬಿಟ್ಟಿದ್ದೀನಿ, ನಮ್ಮ ತಂದೆ ಮನೆಯವರು ನನಗೂ ಆಗ್ಲಿಲ್ಲ ಅನ್ನೋದು. ಮತ್ತೆ ನಾನು ಸಾಮಾನ್ಯವಾಗಿ ಇಂಥ ಒಂದು ಅಸ್ತ್ರಗಳು ನೋಡಿದಾಗ ಖಂಡಿತವಾಗ್ಲೂ ಈ ತರ ಬಿಸಿಲು ಹೊಡೆದಿರೋದು, ಈ ತರ ತುಂಬಾ ಬ್ರೇಕಿಂಗು, ಅದೇ ಇದು ವಕ್ರಗತಿ ಆಗಿರೋರು ಖಂಡಿತವಾಗ್ಲೂ ಅವ್ರ ಸ್ವಂತ ಮನೆಯಲ್ಲಿ ಅಂದ್ರೆ ಅವ್ರ ತಂದೆ ಮನೆಯಲ್ಲಿ ಜಾಸ್ತಿ ಜನ ಜೀವನ ಮಾಡಲ್ಲ. ಬೇರೆ ಕಡೆ ಅಥವಾ ಬೇರೆ ಕಡೆ ಅಂದ್ರೆ ಅವ್ರು ಓದ್ಲಿಕ್ಕೆ ಇರ್ಬೋದು ಅಥವಾ ಉದ್ಯೋಗಕ್ಕೆ ಇರ್ಬೋದು, ಬೇರೆ ಕಡೆ ಅವ್ರು ಸಂಚಾರ ಮಾಡಿದ್ದಾರೆ. ನೋಡಿ, ಈ ಸಣ್ಣದೊಂದು ರೇಖೆ ಬಂದಿದೆ ಈ ಮಧ್ಯದಲ್ಲಿ, ಇದು ಈ ಚಂದ್ರಪರ್ಣ ನೋಡ್ತಾ ಇರೋದ್ರಿಂದ ಇದು ಟ್ರಾವೆಲಿಂಗ್ ಲೈನ್ ಅಂತ ಹೇಳ್ತೀವಿ. ಅದಕ್ಕೆ ಇವರು ಮಧ್ಯಾಹ್ನದಲ್ಲಿ ಬೇರೆ ಕಡೆ ಸಂಚಾರ ಮಾಡ್ತಾರೆ. ನೋಡಿ, ಇದು ಇದೊಂದು ಎರಡು ರೀತಿಯ ಜೀವರೇಖೆ. ಇದು ಅದೋಗವಾಗಿ ಅವರು ಸಣ್ಣ ಸಣ್ಣ ಒಂದು ನೀಲ ರೇಖೆಗಳು ಉದ್ಭವಿಸಿದೆ. ಇದು ಚಿಕ್ಕ ಚಿಕ್ಕ ಚಿಕ್ಕದ ಕೆಳಮುಖವಾಗಿ, ಅದೋಮುಖ ಅಂದ್ರೆ ಕೆಳಮುಖವಾಗಿ ಯಾರ ಅಸ್ತದ ಜೀವರೇಖೆಯಲ್ಲಿ ಕೆಳಮುಖ ನೀಲ ರೇಖೆಗಳು ಬಂದಿದ್ರು ಖಂಡಿತವಾಗ್ಲೂ ಜೀವನ ಪೂರ್ತಿ ಅವರ ಕಷ್ಟಗಳನ್ನೇ ಅನುಭವಿಸ್ತಾ ಇರ್ತಾರೆ. ನಾವೇನಪ್ಪ ಏಜ್ ಆಗ್ಬೇಕು, ಆದ್ರೂ ಒಂದು ಸ್ವಂತ ಮನೆ ಮಾಡ್ಕೊಂಡಿಲ್ಲ, ಒಂದು ಸೈಟ್ ಮಾಡ್ಕೊಂಡಿಲ್ಲ, ಯಾರು ಏನು ಒಂದು ಒಳ್ಳೆ ಕೆಲಸ ಸಿಗ್ಲಿಲ್ಲ ಅಂತಾರಲ್ಲ, ಇದು ಅದಕ್ಕೆ ಆಪೋಸಿಟ್ ಆಗಿ ಇದೆ. ನೋಡಿ, ಇದು ಅದೋ ಊರ್ಧಮುಖವಾಗಿ ನಡೆದಿರ್ತದೆ. ಈ ಊರ್ಧಮುಖವಾಗಿ ಸಣ್ಣ ಸಣ್ಣ ಗೆರೆಗಳು ಮೇಲಕ್ಕೆ ಎದ್ದಿರ್ತದೆ. ಇದು ನವೀನ ರೀತಿಯಾಗಿ ಮೇಲಿರ್ತದೆ ಖಂಡಿತವಾಗಿ. ನಿಮ್ ಕೈಗಳು ನೋಡ್ಕೋಬಹುದು, ಈ ತರ ಇದ್ರೆ ಖಂಡಿತವಾಗ್ಲೂ ಅವ್ರ ಜೀವನದಲ್ಲಿ ಎಲ್ಲ ಭೋಗಭಾಗ್ಯಗಳನ್ನು ಅನುಭವಿಸ್ತಾರೆ. ಅದೇ ರೀತಿ ಅವ್ರು ಯಾವುದೇ ಕಷ್ಟ ಬಂದ್ರು ನಿಭಾಯಿಸಿಕೊಂಡು ಮುಂದೆ ಹೋಗ್ತಾರೆ ಎಂದು ನೋಡಿ, ಮೇಲೆ ಊರ್ಧಮುಖವಾಗಿರೋದ್ರಿಂದ ಅವ್ರ ಜೀವನವನ್ನ ಮುಂದೆ ಸಾಗಿಸ್ತಾರೆ. ಅಂದ್ರೆ ಅತಿ ಹೆಚ್ಚಿನ ಒಳ್ಳೆ ಜೀವನವನ್ನು ಸಾಗಿಸ್ತಾರೆ ಈ ಜೀವನಕ್ಕೆ ಈ ರೀತಿ ಬಂದ್ರೆ. ನೋಡಿ, ಇಲ್ಲಿ ಆ ಎರಡಕ್ಕೂ ಕಾಮೇಜಿನ ಇನ್ನೊಂದು ಒಂದು ಜೀವರೇಖೆ ಕಾಣಿಸ್ತಾ ಇದೆ. ಇದು ಅಧೋಮುಖ ಮತ್ತು ಊರ್ಧಮುಖ ಎರಡು ರೀತಿಯಲ್ಲಿರ್ತದೆ. ಅಂದ್ರೆ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ, ಈ ನೆನ್ನೆ ಸಾಲ ಮಾಡಿದೆ ಇವತ್ತು ತೀರಿಸ್ಬಿಟ್ಟೆ, ಇನ್ನೊಂದು ಸ್ವಲ್ಪ ಸಾಲ ತಗೋಬೇಕು ಅನ್ಕೊಂಡಿದ್ದೀನಿ ಈ ರೀತಿ. ಆದ್ರೆ ಇಲ್ಲಿಂದ ನೀವು ಏನೋ ಸಪ್ತಮಾಂಶ ಪದ್ಧತಿ ಯಾವ ಏಜ್ನಲ್ಲಿ ನೀವು ಸಾಲ ಮಾಡ್ತಾರೆ, ಯಾವ ಏಜ್ನಲ್ಲಿ ಕಷ್ಟಗಳನ್ನು ಅನ್ಕೊಳ್ತಾರೆ, ಯಾವ ಏಜ್ನಲ್ಲಿ ಇವ್ರಿಗೆ ಮಾರಕ ಸ್ಥಾನ ಬರ್ತದೆ ಅಥವಾ ಯಾವ ಏಜ್ನಲ್ಲಿ ಇವ್ರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ ಅನ್ನೋದು ಖಂಡಿತವಾಗ್ಲೂ ನಾವು ಆ ಸಪ್ತಮಾಂಶ ಪದ್ಧತಿಯನ್ನ ಅನುಸರಿಸಿ ನಂತರ ನಾವು ಪರಿಗಣನೆ ಮಾಡಬೇಕು. ಮತ್ತೆ ನಾನು ಇವಾಗಿ ನೋಡಿ, ಇದು ಯವ ಅಂದ್ರೆ ದ್ವೀಪ ಅಂತ ಹೇಳ್ತೀನಿ. ಈ ರೀತಿಯ ಜೀವರೇಖೆಯ ಮಧ್ಯಭಾಗದಲ್ಲೆಲ್ಲರೂ ಸರಿ ಆ ದ್ವೀಪ ಬಂದಾಗ ಖಂಡಿತವಾಗ್ಲೂ ಆ ಏಜ್ನಲ್ಲಿ ಅಂದ್ರೆ ಆ ಸಮಯದಲ್ಲಿ ಅವರು ತುಂಬಾ ಅತ್ಯಂತ ಕಷ್ಟಗಳನ್ನು ಅನುಭವಿಸುತ್ತಾರೆ. ಯಾವುದೋ ಒಂದು ಇದನ್ನ ಸಂತೋಷದ ಸಮಯದಾಗ ಅಂತೀವಿ. ಈ ಯವ ಬಂದಾಗ ಖಂಡಿತವಾಗ್ಲೂ ಅವರು ಒಂದು ಈ ವಯಸ್ಸಿನಲ್ಲಿ ಅಂದ್ರೆ ಸರಿಸುಮಾರು ಒಂದು 25 ವಯಸ್ಸು ಅಂತ ಹೇಳ್ತೀವಿ, ಇದು ಸರಿಸುಮಾರು ಒಂದು 56 ವರ್ಷ ಅಂತ ಹೇಳ್ತೀವಿ. ಈ ವಯಸ್ಸಿನಲ್ಲಿ ಅವರು ಕಷ್ಟಗಳನ್ನು ಅನುಭವಿಸುತ್ತಾರೆ. ಯಾವ ರೀತಿ ಕಷ್ಟಗಳು ಅಂದ್ರೆ ಮಾರಕ ಕಷ್ಟಗಳು ಅಂದ್ರೆ ಯಾವ್ದೋ ಕಾಲು ಮುಟ್ಕೊಂಡ್ಬಿಟ್ಟೆ ಕಂಡ್ರೆ ಯಾವಾಗ ಇಲ್ಲ ಏನೋ ಒಂದು ಅಡ್ಮಿಟ್ ಆಗ್ಬಿಟ್ಟಿದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರ್ತದೆ, ಅಂತ ಕಷ್ಟಗಳನ್ನ ಇದು ಜಲತತ್ವ ರಾಶಿಗಳಲ್ಲಿ ಇಂಥ ಅಸ್ತಗಳು ಕಾಣಿಸುತ್ತೆ. ಅದೇ ರೀತಿ ಜಲದಿಂದ ವ್ಯಾಧಿಗಳು ಬರುವಂತದ್ದು ಜಾಸ್ತಿ ಇರ್ತದೆ ಮನುಷ್ಯನಿಗೆ, ಜಲದಿಂದ ಬರುವಂತದ್ದು ವ್ಯಾಧಿಗಳು ಜಾಸ್ತಿ. ನೋಡಿ, ಇದು ಕಾಟುಗಳು ಏನಿರ್ತದೆ ಅಂದ್ರೆ ಈ ಜೀವರೇಖೆಯ ಮಧ್ಯದಲ್ಲಿ ಕಾಟುಗಳು ಅಥವಾ ಯಾವುದೇ ಅಶುಭ ಚಿಹ್ನೆ, ಅಶುಭ ಚಿಹ್ನೆ ಅಂದ್ರೆ ಮಚ್ಚೆಗಳಿರ್ಬೋದು ಅಥವಾ ಒಂದು ಜಾಗೃತ ತರ ಬರ್ತದೆ ನೋಡಿ, ಬ್ರೇಕ್ ಆಗಿರೋದು ಈ ತರ ಇದ್ದಾಗ ಖಂಡಿತವಾಗ್ಲೂ ಅವರ ಆ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಅವರು ಸಾಕಷ್ಟು ಕಷ್ಟ ನಷ್ಟಗಳು ಅನುಭವಿಸುತ್ತಾರೆ. ನಂತರ ನೋಡಿ, ಇದು ಸುಗಮವಾಗಿಸಾಗಿದೆ, ಇಲ್ಲಿ ಕಷ್ಟ ಅನುಭವಿಸಿದ್ರೆ ತಿರುಗ ಸುಗಮವಾಗಿಸಿದ್ರೆ ತಿರುಗ ಕಷ್ಟ ಅಂದ್ರೆ ಕಷ್ಟ ನಷ್ಟಗಳ ಜೊತೆಯಲ್ಲಿ ಜೀವನ ಮಾಡ್ತಾ ಇರ್ತಾರೆ ಈ ಕಾಟುಗಳು.
ಕೆಂಡಗಳು ಅಥವಾ ಮಚ್ಚೆಗಳು ಅಥವಾ ಒಂದು ಯಾವುದೇ ಅಶುಭ ಚಿಹ್ನೆಗಳು ಕಾಣಿದ್ರೆ ಆ ರೀತಿ ಅಂತ ನಾವು ವಿಶಿಷ್ಟವಾಗಿ ಹೇಳ್ಬೋದು. ನೋಡಿ, ಇದೊಂದು ಜೀವರೇಖೆಗೆ ಆದುಕೊಂಡು ಈ ಒಂದು ಅದೃಷ್ಟ ರೇಖೆ ಬರುತ್ತೆ. ನಿನ್ನ ಪೇಟೆ ನಾನು ಹೇಳ್ತೀನಿ, ಇವರು ಸಾಮಾನ್ಯ ಗುರುಗಿದ್ದಾಗ ಅವರು ಅವ್ರ ತಂದೆ ಇಲ್ಲ ಅವ್ರ ವಂಶಸ್ಥರು ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ವೃತ್ತಿ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ವಿ. ಆ ವೃತ್ತಿಯನ್ನು ಇವರು ಸಹ ಪಾಲಿಸ್ತಾ ಇರ್ತಾರೆ. ಅವ್ರು ಬೇರೆ ಕೆಲಸದಲ್ಲಿದ್ರು ಸಹ ಸಂಜೆ ಬಂದು ಅದೇ ಕೆಲಸ ಮಾಡ್ತಾ ಇರ್ತಾರೆ. ಈಗ ತಂದೆ ಯಾರು ಸಂಗೀತ ಅಂದ್ರೆ ಇವರು ಬಂದು ಸಂಜೆ ಬಂದು ನಾನು ಕ್ಲಾಸಸ್ ಮಾಡ್ತಾ ಇದ್ದೀನಿ, ನಾನು ಗೌರ್ಮೆಂಟ್ ಕೆಲಸ ಇದ್ದೀನಿ, ಆದ್ರೂ ನಾನು ಸಂಜೆ ಬಂದು ಕ್ಲಾಸಸ್ ಮಾಡ್ತಾ ಇದ್ದೀನಿ ಅಂತಲ್ಲ ಅಂತ ಅರ್ಥ. ಇವರು ಜೀವರೇಖೆಗೆ ಈ ಅದೃಷ್ಟತೆಗೆ ಆದುಕೊಡುತ್ತೆ. ನೋಡಿ, ಈ ರೀತಿ ಒಂದು ಬುದ್ಧಿ ರೇಖೆಗೆ ಮಧ್ಯದಿಂದ ಸ್ಟಾರ್ಟ್ ಆಗಿರ್ತದೆ ಒಂದು ಜೀವರೇಖೆ. ಈಗ ಸಾಮಾನ್ಯ ನಿಮಗೆಲ್ಲ ಕಾಣಿಸುತ್ತೆ ಜೀವರೇಖೆ ಇಲ್ಲಿಂದ ಪ್ರಾರಂಭ ಆಗಿರಲ್ಲ, ಬುದ್ಧಿ ರೇಖೆಗೆ ಮಧ್ಯದಲ್ಲಿ ಅಂದ್ರೆ ಬುದ್ಧಿ ರೇಖೆ ಒಂದು ಬುಡದಿಂದ ಸ್ಟಾರ್ಟ್ ಆಗಿ ಕೆಳಗಡೆ ಕೇತು ಪರ್ವತ ಕಡೆ ಬಂದಿರ್ತದೆ. ಇವರು ಚಿಕ್ಕ ವಯಸ್ಸಿಗಿಂತ ಚಿಕ್ಕ ವಯಸ್ಸಾದ್ರೆ ಒಂದು 15 ವರ್ಷದ ನಂತರ ಇವರು ಜೀವನ ಸರಾಗವಾಗಿ ಸಾಗಿಸ್ತಾರೆ ಅಂತ ಖಂಡಿತವಾಗಿ ಹೇಳ್ಬೋದು. ಜೊತೆಗೆ ಇವರು ಬುದ್ಧಿ ಹೇಳದಂಗೆ ಇವ್ರು ಜೀವನ ನಡೆಸುತ್ತೆ, ಬೇರೆ ಹೇಳದಂಗೆ ಇವ್ರು ಕೆಲಸ ಮಾಡಲ್ಲ. ಅವ್ರ ಕೆಲಸ ಏನ್ ಬೇಕೋ ಆ ಬುದ್ಧಿ ಹೇಳದಂಗೆ ಇವ್ರು ಜೀವನ ನಡೆಸುತ್ತಾರೆ. ನಿರ್ದಿಷ್ಟವಾದಂತ ಸ್ಥಿರವಾಗಿರುವಂತ ಮನಸ್ಸು ಇವ್ರದ್ದಾಗಿರ್ತದೆ. ನೋಡಿ, ಇದೊಂದು ಜೀವರೇಖೆ. ಆ ಜೀವರೇಖೆಗೆ ಸಿಸ್ಟರ್ ಲೈನ್ ಅಂತ ಹೇಳಿ, ಸಿಸ್ಟರ್ ಲೈನ್ ಅಂತ ಹೇಳ್ತೀವಿ, ಸಹೋದರಿ ರೇಖೆ ಅಂತ ಹೇಳ್ತೀವಿ. ಈ ಜೀವರೇಖೆಯಲ್ಲಿ ಯಾವುದೇ ರೀತಿಯ ಕಷ್ಟ ಬಂದರೂ ಸಹ ಈ ಜೀವರೇಖೆ ಅಂದ್ರೆ ಆ ಸಪೋರ್ಟಿಂಗ್ ಲೈನ್ ಏನಿದೆ ಅದು ಖಂಡಿತವಾಗ್ಲೂ ಅವ್ರು ಸಪೋರ್ಟ್ ಮಾಡ್ತಾ ಇರ್ತದೆ. ಅಂದ್ರೆ ಏನ್ ಹೇಳ್ತೀವಿ ಅಂದ್ರೆ, ಇಲ್ಲಿ ಇವ್ರು ತರ್ಕರೇಖೆಯ ಸಮಯವಾಗಿ ಹೇಳ್ತಾರೆ ಲಾಯರ್ಸ್ ಯಾರಿರ್ತಾರೋ ಖಂಡಿತವಾಗ್ಲೂ ಅಂತ ಕೈಲಿ ಇವ್ ನೋಡ್ಬೋದು. ಜಾಸ್ತಿ ಮಾತಾಡೋಕೆ ಎಲ್ಲಿದ್ರು ಸಹ ಸಿಗುತ್ತೆ ಇವ್ರು ಸಪೋರ್ಟ್ ಲೈನು. ಆದ್ರೆ ಈ ಜೀವರೇಖೆಯಲ್ಲಿ ಯಾರಿಗೆ ಆಗಿದ್ದೀನಿ ಕಷ್ಟ ಬಂದರು ಈ ಸಪೋರ್ಟ್ ಲೈನ್ ಒಂದಿದ್ರೆ ಸಾಕು, ಅವ್ರು ಖಂಡಿತವಾಗ್ಲೂ ಆ ಅಪಾಯದಿಂದ ಪಾರ್ ಮಾಡ್ತಾರೆ. ನೋಡಿ, ಇದೊಂದು ರೀತಿಯ ವಿಭಿನ್ನವಾದ ಜೀವರೇಖೆ. ಇದು ಪೂರ್ಣಾಯು ಜೀವರೇಖೆ ಅಂತ ನಾವು ಹೇಳ್ತೀವಿ. ಯಾವ ರೀತಿ ಪೂರ್ಣಾಯು ಜೀವರೇಖೆ ನೋಡಿ, ಇಲ್ಲಿ ಶನಿ ಪರ್ವದಿಂದ ಬಂದು ಖಂಡಿತವಾಗಿ ಕೇತು ಪರ್ವದಿಂದ ತಿರುಗಿ ಎಪ್ಪರಳ ಕಡೆ ಅಂದ್ರೆ ಶುಕ್ರ ಪರ್ವದ ಕಡೆ ಹೋಗುತ್ತೆ. ಇದು ಅದ್ಭುತವಾದ ಅಸ್ತ. ಇಂಥ ಅಸ್ತಗಳು ನೀವು ನೋಡ್ಬೋದು, ಸುಮಾರು 100, 120, 120 ಯಾರು ಬರ್ತಿರ್ತಾರೋ ಅಂತ ಕೈಲಿ ಈ ರೀತಿ ರೇಖೆ ಬಂದಿರ್ತಾರೆ. ಆದ್ರೆ ಇವು ಎಲ್ಲ ಭೋಗಭಾಗ್ಯಗಳು ಎಲ್ಲ ಅನುಭವಿಸಿ ಇವ್ರ ಜೀವನವನ್ನ ಅತಿ ಕೋಟ್ಯಾಧಿಪತಿಗಳು ಸಹ ಇವ್ರು ಆಗಿರ್ತಾರೆ, ಎಲ್ಲ ಜೀವನವನ್ನು ಅವ್ರು ಅನುಭವಿಸ್ತಾರೆ. ಆದ್ರೆ ಇವ್ರಿಗೇನು ಮಾರಾಟ ಅಂದ್ರೆ ಇವ್ರ ಮುಂದೆನೆ ಅವ್ರ ಮಕ್ಕಳು ಆಸನಾಗ್ತಂದ್ರೆ ಹೋಗ್ತಾರೆ. ಯಾಕಂದ್ರೆ ಇವ್ರು ಪೂರ್ಣ ಏನಾಗಿರ್ತಾರೆ, ಇವ್ರು 100 ವರ್ಷ ಇದ್ರೆ ಅವ್ರ ಮಗನಿಗೆ 80 ವರ್ಷ 60 ವರ್ಷ ಇತ್ತು ಅಂದ್ರೆ ಖಂಡಿತ ಅವರು ಅವ್ರಿಗೆ ಅದೊಂದು ದುಃಖ ಆಗುತ್ತೆ. ನೋಡಿ, ಎಲ್ಲ ಹೋಗಬೇಕಾಗಿ ಇದ್ರು ಸಹ ಆ ಒಂದು ವಿಚಾರ ಮಕ್ಕಳಿಂದ ಇವ್ರಿಗೆ ಮಾರಾಟ ಆಗುತ್ತೆ. ನೋಡಿ, ಇದೊಂದು ತ್ರಿಶೂಲ ಈ ಶನಿ ಪರ್ವದ ಕಡೆ ನೋಡ್ತಾ ಇದ್ದೆ. ಈ ಶನಿ ಪರ್ವದ ಕಡೆ ಸರಿ ಸುಮಾರು ನಿಮ್ಗೆ 35 ವರ್ಷದಲ್ಲೇ ಇವ್ರು ಕಾಣಿಸ್ತಾ ಇದೆ. ಈ 35 ವರ್ಷದಲ್ಲಿ ತ್ರಿಶೂಲದ ರೀತಿಯಲ್ಲಿ ಕಾಣಿಸ್ತಂದ್ರೆ ಇವ್ರು ಖಂಡಿತವಾಗ್ಲು ಅತಿ ಹೆಚ್ಚಿನ ಶ್ರೀಮಂತರಾಗ್ತಾರೆ, ಅತಿ ಹೆಚ್ಚಿನ ಜೀವನವನ್ನು ಚೆನ್ನಾಗಿ ಮಾಡ್ತಾರೆ, ಮತ್ತೆ ಆರೋಗ್ಯವಂತರಾಗಿರ್ತಾರೆ ಅಂತ ಖಂಡಿತವಾಗ್ಲು ಹೇಳ್ಬೋದು. ಇಂಥ ರೇಖೆಗಳು ನಿಮ್ಮಲ್ಲೂ ಸಾಧಾ ಸಾಮಾನ್ಯ ಈ ಗುರು ಪರ್ವದ ಕಡೆ ಅಥವಾ ಶನಿ ಪರ್ವದ ಕಡೆ ನೋಡ್ತಾ ಇದ್ರೆ ಇವರೆಲ್ಲ ಅತ್ಯಂತ ಶ್ರೀಮಂತರಾಗಿರ್ತಾರೆ ಅಥವಾ ಅತ್ಯಂತ ಸುಗಮವಾದ ಜೀವನ ಸಾಧಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡಿ, ಇವತ್ತು ಟ್ರಯಾಂಗಲ್ ಅಂತ ಹೇಳ್ತಿದೆ ತ್ರಿಕೋಣ, ಈ ರೀತಿ ಯಾರ ಅರ್ಥದಲ್ಲಿ ಇರ್ತಾರೋ 100% ಅವ್ರು ಸ್ವಂತ ಮನೆ ಬರ್ತಾ ಇರ್ತಾರೆ. ನೀವು ಏನು ಯೋಚನೆ ಮಾಡೋದಿಲ್ಲ, ಯಾರ ಮನೆಯಲ್ಲಿ ಯಾರ ಸ್ವಂತ ಮನೆಯಲ್ಲಿ ಇರ್ತದೋ ಅಂತ ಮನೆಯಲ್ಲಿ ಇಂಥ ರೇಖೆ ಇರ್ತದಲ್ಲಿ ಅಂಥವ್ರು ಅಂತ ಒಂದು ಕನಿಷ್ಠ ಪಕ್ಷ ಒಂದು ಚಿಕ್ಕ ಮನೆಯನ್ನು ಮಾಡಿಕೊಂಡು ಅವರೊಂದು ಗೂಡದಲ್ಲಿ ಇರ್ತಾರೆ. ಇನ್ನು ಸೂಕ್ಷ್ಮ ನೋಡಬೇಕು ಅಂದ್ರೆ ಹಂಗೆ ಸುಮ್ಮನೆ ಕಣ್ಣ ನೋಡ್ತಾಗಲ್ಲ, ಒಂದು ಗುರುವಿನ ಅಥವಾ ಪ್ರಿಂಟ್ ತಗೊಂಡು ನೋಡಿದಾಗ ಇಂಥ ಒಂದು ಟ್ರಯಾಂಗಲ್ ಇರ್ತದೆ ಖಂಡಿತವಾಗ. ಅವ್ರ ಸ್ವಂತ ಮನೆ ಆ ತಂದೆ ಮನೆ ಇರ್ಬೋದು, ಅವ್ರ ಪಿತ್ರಾಜಿಂದ ಸೊತ್ತು ಇರ್ಬೋದು, ಅದರಿಂದ ಅನುಭವಿಸ್ತಾ ಇರ್ತಾರೆ. ನೋಡಿ, ಇಲ್ಲೊಂದು ಚೌಕಾಕಾರ ಇದೆ. ಚೌಕಾಕಾರ ಏನ್ ಸೂಚಿಸುತ್ತೆ ಅಂದ್ರೆ ಯಾರ ಹಸ್ತದಲ್ಲಿ ಈ ಜೀವರೇಖೆಯ ಬುಡದಲ್ಲಿ ಇರ್ಬೋದು, ಮಧ್ಯದಲ್ಲಿ ಇರ್ಬೋದು, ಪ್ರಾರಂಭದಲ್ಲಿ ಇರ್ಬೋದು, ಎಲ್ಲೇ ಇದ್ರು ಸಹ ಈ ಚೌಕಾಕಾರ ಒಂದು ರಕ್ಷಾ ದೇವಿ ಇದ್ದಂಗೆ, ರಕ್ಷಾ ಕವಚ ಇದ್ದಂಗೆ, ಯಾವುದೇ ಏನೇ ಕಷ್ಟಗಳು ಬಂದರೂ ಸಹ, ಯಾವುದೇ ವ್ಯಾಧಿಗಳು ಬಂದರೂ ಸಹ, ಯಾವುದೇ ಮಾರಕ ಸದೃಶ್ಯವಾದಂತಹ ಘಟನೆಗಳು ಬಂದರೂ ಸಹ ಈ ರಕ್ಷಾ ಕವಚ ಒಂದು ಇದ್ರೆ ಸಾಕು, ಖಂಡಿತವಾಗ್ಲೂ ಅವರು ಪಾರಾಗ್ತಾರೆ. ಅದಕ್ಕೆ ಈ ರಕ್ಷಾ ಕವಚ ಇದ್ದವರು ಖಂಡಿತವಾಗ್ಲೂ ಯಾವುದೇ ಕಷ್ಟ ನಷ್ಟಗಳು ಅನುಭವಿಸಿದ್ರು ಸಹ ಆ ಕಷ್ಟ ನಷ್ಟಗಳಿಂದ ಆಚೆ ಬರ್ತಾರೆ. ಎಲ್ಲರಿಗೂ ನಮಸ್ಕಾರ. ಇಷ್ಟರಲ್ಲಿ ನಾನು ಸ್ಲೈಡ್ ಮುಗಿಸ್ದು ನಾನು ಕನಿಷ್ಠ ಪಕ್ಷ 15 ನಿಮಿಷದಲ್ಲೇ ಮುಗಿಸಿದ್ದೀನಿ ಅಂತ ಅನ್ಸುತ್ತೆ. ನೋಡಿ, ಈ ಜೀವರೇಖೆಗೆ ಯಾರ ಜೀವರೇಖೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ತದೋ ಅವ್ರ ಸಣ್ಣದನ್ನು ಮುಗಿಸ್ಕೊಟ್ಬಿಡ್ತೀನಿ. ನೋಡಿ, ಸಾಮಾನ್ಯವಾಗಿ ನೀವು ಈ ಥರ ಮುದ್ರೆ ಇಟ್ಕೊಂಡ್ರೆ, ಈ ರೀತಿ ಮುದ್ರೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರ ಜೀವರೇಖೆಯನ್ನ ಸ್ವಲ್ಪ ಕೆಡಿಸ್ದಂಗಾಗುತ್ತೆ. ಯಾರು ಕಟ್ಟ ಬ್ರೇಕ್ ಆಗಿರ್ತಾರೋ ಅಥವಾ ಅದು ಕಾಟು ಬರ್ತಿರ್ತಾರೋ ಅಂತವ್ರು ಈ ರೀತಿ
ಅದರಿಂದಲಿರ್ತದೆ ಆ ಜೀವನಕ್ಕೆ ವೃದ್ಧಿ ಆಗುತ್ತೆ. ಖಂಡಿತವಾಗ್ಲು ಇವ್ರನ್ನ ಪ್ರಾಕ್ಟೀಸ್ ಮಾಡೋದು ಪ್ರತಿನಿತ್ಯ ಒಂದು 10-12 ನಿಮಿಷ ಈಗ ಪ್ರಾಕ್ಟೀಸ್ ಮಾಡ್ತಾ ಇದೆ, ಖಂಡಿತ ನಿಮಗೆ ಆ ಜೀವನಕ್ಕೆ ವೃದ್ಧಿ ಆಗುತ್ತೆ. ಅದು ಬೇರೆ ಸಮಸ್ಯೆ ಇದ್ರೂ ಸಹ ಆ ಜೀವನಕ್ಕೆ ಅದನ್ನ ನಿಮ್ಮನ್ನು ಕಾಪಾಡುವಂತ ಸಾಧ್ಯತೆ ಇರ್ತದೆ. ಎಲ್ಲರಿಗೂ ನಮಸ್ಕಾರ.